ಸೊ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಶ್ರೀದೇವಿ ಹಿರೇಮಠ ಕಿಚನ್ ಟೈಮ್. ಇವತ್ತು ಕಿಚನ್ ಟೈಮಲ್ಲಿ ಏನು ಮಾಡ್ತಿದ್ದೀವಿ ಅಡುಗೆ ಅಂತ ನೋಡೋಣ, ಬನ್ನಿ. ಸೊ ನಾನಿವತ್ತು ಮೂಲಂಗಿಯ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಸೊ ಹೇಳಬೇಕು ಅಂದರೆ ಮೂಲಂಗಿ ರೈಸು ಅಂತ ಹೇಳ್ಬೋದು. ಸೊ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ, ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಅಂತ ನಾನು ಹೇಳ್ತೀನಿ, ಬನ್ನಿ ಅಡುಗೆ ಮನೆಗೆ. ಸೊ ಗೈಸ್, ಮೊದಲಿಗೆ ಬೇಕಾಗಿರೋದು ನಮಗೆ ಮೂಲಂಗಿ ರೈಸ್ ಮಾಡ್ತಿದ್ದೀವಿ ಅಂದರೆ ಮೂಲಂಗಿ ಫಸ್ಟು ಬೇಕು ನಮಗೆ. ಮೂಲಂಗಿ ಮೊದಲು ಬೇಕು. ಇದು ಮೂಲಂಗಿ ನೋಡಿ, ಬಿಳಿ ಮೂಲಂಗಿ ಇರುತ್ತಲ್ಲ, ಒಂದು ನಿಮಿಷ ಇಲ್ಲಿ ತೋರಿಸ್ತೀನಿ. ಬಿಳಿ ಮೂಲಂಗಿ ನೋಡಿ, ಇದು ಇದೆ, ಇದು ಬಿಳಿ ಮೂಲಂಗಿ. ಎರಡು ತೊಗೊಂಡಿದ್ದೆ ನಾನು ಬೆಳಗ್ಗೆ, ಎರಡರಲ್ಲಿ ನಾನು ಒಂದನ್ನು ಹೆಚ್ಚಿದ್ದೀನಿ. ಇದು ಒಂದು ಮೂಲಂಗಿ ಅಂದರೆ ಸ್ವಲ್ಪ ಚಿಕ್ಕದಿತ್ತು, ಅದಕ್ಕೆ ಸ್ವಲ್ಪ ಆಗಿದೆ. ಇದು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಅದರ ಸೊಪ್ಪು ಇದೆಯಲ್ಲ, ಅದು ಕೂಡ ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ಇಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಟೊಮಟೊ ಹಣ್ಣನ್ನ ಕಟ್ ಮಾಡಿದ್ದೀನಿ, ಜೊತೆಗೆ ಒಂದಷ್ಟು ಕೊತ್ತಂಬರಿ ಸೊಪ್ಪು ಕೂಡ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಈಗ ರೆಡಿ ಇದೆ, ಜೊತೆಗೆ ಇದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಇದೆ. ಇಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು, ಯಾಕಂದರೆ ನಾವು ಆಲ್ರೆಡಿ ಅನ್ನಕ್ಕೆ ಉಪ್ಪು ಹಾಕಿ ನಾವು ಅನ್ನ ಮಾಡಿರೋದ್ರಿಂದ ಜಾಸ್ತಿ ಉಪ್ಪು ಬೇಕಾಗೋದಿಲ್ಲ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ನಾನು ಉಪ್ಪನ್ನು ಇಟ್ಕೊಂಡಿದ್ದೀನಿ, ಈ ಮಸಾಲೆಗಳಿಗೆಲ್ಲ ಬೇಕಾಗತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ. ಇದು ಅಚ್ಚಕಾರದ ಪುಡಿ ಇದೆ, ಇದು ಉಪ್ಪಿಟ್ಟು ತಿನ್ನೋ ಚಮಚದಲ್ಲಿ ನಾವು 1¼ ಚಮಚ ಆಗೋಷ್ಟು ಅಚ್ಚಕಾರದ ಪುಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿಕಾಯಿ ಇದ್ದರೆ ನಾನು ಹಸಿಮೆಣಸಿಕಾಯಿನೇ ಹಾಕ್ತಿದ್ದೆ, ಆದರೆ ನಮ್ಮ ಹತ್ರ ಇವತ್ತು ಹಸಿಮೆಣಸಿಕಾಯಿ ಇಲ್ಲ. ಸೊ ಅಚ್ಚಕಾರದ ಪುಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಎವರೆಸ್ಟ್ ಗರಂ ಮಸಾಲ ಅಂತ, ಇದೊಂದು ಅರ್ಧ ಸ್ಪೂನು ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ಆಲ್ರೆಡಿ ಇದು ಒಂದು ಬೌಲನ್ನು ಇಟ್ಕೊಂಡಿದ್ದೀನಿ. ಇಷ್ಟು ದೊಡ್ಡದು ಯಾಕೆ ಅಂದರೆ ಅನ್ನ ಹಾಕಿತಿರುವಾಗ ಸ್ವಲ್ಪ ದೊಡ್ಡದಾಗಿದ್ದರೆ ಅದು ಅನ್ನ ಆ ಕಡೆ ಈ ಕಡೆ ಆಗೋಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಇದನ್ನು ಇಟ್ಟಿದ್ದೀನಿ. ಈಗ ಗ್ಯಾಸನ್ನು ಆನ್ ಮಾಡೋಣ. ಸೊ ನಾನು ಈಗ ಗ್ಯಾಸ ಆನ್ ಮಾಡಿದೆ, ಈಗ ಎಣ್ಣೆ ಹಾಕ್ಕೊಳ್ಳೋಣ. ಸೊ ನೋಡಿ, ಈಗ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕೋಣ, ಯಾಕಂದರೆ ಇದರಲ್ಲಿ ನಾನು ಟೋಟಲ್ಲು ಈ ಸ್ಪೂನಿಂದ 3 ಇದು ಹಾಕ್ತಿದ್ದೀನಿ. ಯಾಕಂದರೆ ಅನ್ನ 1/2 ಕೆಜಿ ಇದೆ. ಸೊ 1/2 ಕೆಜಿ ಅನ್ನ ಅಂದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹಂಗಾಗಿ ಇದರಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ನಾವು ಸಾಸಿವೆನ ಒಂದಿಷ್ಟು ಸಾಸಿವೆ ಹಾಕೊಳ್ಳೋಣ. ಸ್ವಲ್ಪ ಜೀರಿಗೆ ಹಾಕೊತಿದ್ದೀನಿ ಈಗ ನೋಡಿ, ಜೀರಿಗೆ. ಇವಾಗ ಹಸಿಮೆಣಸಿಕಾಯಿ ಇದ್ದಿದ್ದರೆ ಹಾಕ್ತಿದ್ದೆ ನಾನು, ಹಸಿಮೆಣಸಿಕಾಯಿ ಇಲ್ಲ. ಈಗ ಡೈರೆಕ್ಟಾಗಿ ಇದನ್ನು ಹಾಕಿದೆ. ಮೂಲಂಗಿ ಫ್ರೈ ಮಾಡಿಬಿಡೋಣ ಈಗ ಚೆನ್ನಾಗಿ. ಈರುಳ್ಳಿ ತಿನ್ನಬೇಕು ಅಂತ ಇಷ್ಟ ಇರೋರು ಇದರಲ್ಲಿ ಈರುಳ್ಳಿ ಕೂಡ ಆ್ಯಡ್ ಮಾಡ್ಬೋದು. ಸೊ ನನಗೆ ಇದರಲ್ಲಿ ಈರುಳ್ಳಿ ಬೇಕು ಅಂತ ಏನು ಅನಿಸಲಿಲ್ಲ. ಸೊ ಕೆಲವೊಂದು ಸರಿ ಹಾಕ್ತೀನಿ ಈರುಳ್ಳಿ, ಕೆಲವೊಂದು ಸರಿ ಹಾಕೋಕೆ ಹೋಗಲ್ಲ. ಇದು ಕೂಡ ಚೆನ್ನಾಗೇ ಇರುತ್ತೆ ಈರುಳ್ಳಿ ಹಾಕಿಲ್ಲ ಅಂದ್ರೂ. ಹಾಗಾಗಿ ನಾನು ಈರುಳ್ಳಿ ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಇದನ್ನು ಮೂಲಂಗಿನ ನಾನೀಗ ಫ್ರೈ ಮಾಡ್ತಾ ಇದ್ದೀನಿ. ಒಂದು ಕೈಯಲ್ಲಿ ನಾನು ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡ್ತಿದ್ದೀನಿ, ಇನ್ನೊಂದು ಕೈಯಲ್ಲಿ ನಾನು ಇದನ್ನು ತಿರುಗ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಅಲ್ಲಾಡ್ತಾ ಇದೆ ಕ್ಯಾಮರಾ, ಏನು ಅನ್ಕೋಬೇಡಿ. ಈಗ ನಾನು ಈ ಸೊಪ್ಪು ಹಾಕ್ತೀನಿ, ಈ ಮೂಲಂಗಿ ಸೊಪ್ಪು ಇದೆ ಅಲ್ವಾ, ಈ ಸೊಪ್ಪನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೊತ್ತು ನಾವು ಮೂಲಂಗಿನ ಫ್ರೈ ಮಾಡಿದ್ವಿ, ಈಗ ಸೊಪ್ಪು ಫ್ರೈ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಟ್ರೈಪಾಡ್ ಇಲ್ಲ, ಒಂದು ಟ್ರೈಪಾಡ್ ಇತ್ತು ಅದು ಹಾಳಾಗಿದೆ. ಸೊ ಹಾಗಾಗಿ ಕೈಯಲ್ಲೇ ನಾನು ಒಂದು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಮೊನ್ನೆ ಮಜ್ಜಿಗೆ ಮಾಡೋವಾಗ ನಮ್ಮ ಓಂಕಾರ ಇಟ್ಕೊಂಡು ಕೂತಿದ್ದ, ಇವಾಗ ನಾನೇ ಒಂದು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಮಜ್ಜಿಗೆ ಮಾಡಿರೋ ವಿಡಿಯೋ ನಾನು ನೋಡಿಲ್ಲ ಅಂದರೆ ನೋಡಿ, ಈ ವಿಡಿಯೋ ನೋಡಿದಾದಮೇಲೆ ಆ ವಿಡಿಯೋ ಕೂಡ ನೋಡಿ. ನಾನು ಫ್ರಿಡ್ಜ್ ಇಲ್ಲ ನಮ್ಮ ಮನೇಲಿ, ಫ್ರಿಡ್ಜ್ ಇಲ್ಲ ಅಂದ್ರೂ ಬೆಣ್ಣೆ ತೆಗೆಯೋದು ಹಿಂಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಅದು ನೋಡಿ ನೀವು, ಚೆನ್ನಾಗಿರುತ್ತೆ ಬಿರಿಯಾನಿ ಮಾಡೋದು. ಆವಾಗ ಸ್ವಲ್ಪ ಕರೆಂಟ್ ಹೋಯಿತು, ಇದು ಇಲ್ಲ ವಿಡಿಯೋ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸೊ ಅರ್ಧಂಬರ್ಧ ಬಂದಿದೆ. ಈಗ ನಾನು ಟೊಮಾಟೋನ ಹಾಕ್ತಿದ್ದೀನಿ, ಇನ್ನೊಂದ್ಸರಿ ನಾನು ಮಜ್ಜಿಗೆ ಮಾಡ್ತೀನಿ. ಮಜ್ಜಿಗೆ ಅದು ಹೆಂಗೆ ಎಷ್ಟೊತ್ತಿಗೆ ಬಂದಿರುತ್ತೆ ಅನ್ನೋದನ್ನು ನಾನು ಹಾಕ್ತೀನಿ. ಸ್ವಲ್ಪ ಟೊಮಾಟೋ ಹಣ್ಣು ರಸ ಇದೆ, ಇವಾಗ ಟೊಮಾಟೋ ಹಣ್ಣು ಕೂಡ ಚೆನ್ನಾಗಿ ಹುರಿಬೇಕು. ಯಾಕೆಂದರೆ ಹಸಿ ಬಿಸಿ ಟೊಮಾಟೋ ಹಣ್ಣು ಹಾಕಿದರೆ ಟೇಸ್ಟ್ ಇರಲ್ಲ, ಚೆನ್ನಾಗಿ ಹುರ್ಕೋಬೇಕು. ಇದು ಟೊಮಾಟೋ ಹಣ್ಣು ಬೇಗ ಬೇಯಬೇಕು ಅಂದರೆ ನಾವು ಈ ಉಪ್ಪನ್ನು ಹಾಕಬೇಕೀಗ. ನೋಡಿ, ನಾನು ಉಪ್ಪು ಹಾಕ್ತಾ ಇದ್ದೀನಿ.
ಉಪ್ಪು ಟೊಮಾಟೊ ಹಣ್ಣು ಹಾಕಿದ ತಕ್ಷಣ ಉಪ್ಪು ಹಾಕಿದರೆ ಟೊಮಾಟೊನಲ್ಲಿ ನೀರು ಇರುತ್ತಲ್ಲ ಅದು ಬೇಗ ಕರಗಿಬಿಡುತ್ತೆ. ಆವಾಗ ಟೊಮಾಟೊ ಬೇಗ ಮೆತ್ತಗಾಗ್ಬಿಟ್ಟು ಬೇಗ ಬೇಯುತ್ತೆ, ಆವಾಗ ಬೇಗ ಅಡುಗೆ ಆಗುತ್ತೆ. ನಮಗೆ ಉಪ್ಪು ಹಾಕದೇ ನಾವು ಎಷ್ಟೊತ್ತು ಫ್ರೈ ಮಾಡಿದ್ರು ಟೊಮಾಟಿ ಗಟ್ಟಿ ಗಟ್ಟಿ ಹಾಗೆ ಇರುತ್ತೆ, ಅದು ತಿನ್ನುವಾಗ ಬಾಯಲ್ಲಿ ಗಟ್ಟಿ ಗಟ್ಟಿ ಬರುತ್ತೆ. ಈ ಥರ ನೀವು ಹಾಕಿಬಿಟ್ಟು ಈ ಥರ ಫ್ರೈ ಮಾಡಿದರೆ ಚೆನ್ನಾಗಿ ಮೆತ್ತಗಾಗಿ ಬೆಂದಿರುತ್ತೆ, ತಿನ್ನೋಕ್ಕೆ ಟೇಸ್ಟ್ ಬರುತ್ತೆ. ಇವಾಗ ನಾವು ಇನ್ನೂ ಉಳಿದಿರೋದು ಮಸಾಲ ಮತ್ತು ಮೆಣಸಿನಕಾಯಿನ ಹಾಕಿದ್ರೆ ಮಸಾಲ ಮತ್ತು ಮೆಣಸಿನ ಪೌಡರ್ ಹಾಕ್ತಾ ಇದ್ದೀನಿ. ಇದರಲ್ಲಿ ನಾನು ಮಸಾಲ ಹಾಕಿರೋದು ಎವರೆಸ್ಟ್ ಗರಂ ಮಸಾಲ. ಎವರೆಸ್ಟ್ ಗರಂ ಮಸಾಲ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಹಾಕಿದ್ದೀನಿ. ಈಗ ಎಲ್ಲ ರೆಡಿ ಆಗಿದೆ. ಈಗ ನಾವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡೋಣ. ನೋಡಿ ಎಲ್ಲ ಆಯಿತು, ಈಗ ರೆಡಿ ಆಯಿತು. ಸ್ವಲ್ಪ ಈಗಲೂ ಕೂಡ ಎಣ್ಣೆ ನೋಡಿ 3 ಸ್ಪೂನ್ ಹಾಕಿದ್ದೀನಿ, ಆದರೂ ಎಲ್ಲ ಎಣ್ಣೆನ ಹೀರ್ಕೊಂಡಿದೆ ಮಸಾಲ. ಸೊ ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ನೋಡಿ ನಾನು ಆವಾಗಲೇ 3 ಹಾಕಿದ್ದೆ ಇದರಲ್ಲಿ, ಈಗ ಇನ್ನೊಂದು ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ಫುಲ್ ಡ್ರೈ ಇದೆ, ಡ್ರೈ ಇದ್ದರೆ ಅನ್ನಕ್ಕೆ ಚೆನ್ನಾಗಿ ಮೆಲ್ಟ್ ಆಗೋದಿಲ್ಲ, ಅಲ್ಲಲ್ಲಿ ಮುದ್ದೆ ಮುದ್ದೆ ಥರ ಅನಿಸುತ್ತೆ. ಸೊ ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದೆ. ಸೊ ಈಗ ನಾನು ಇದು ಗ್ಯಾಸನ್ನು ಆಫ್ ಮಾಡ್ತೀನಿ. ಯಾಕೆ ಅಂದರೆ ಅನ್ನ ಆಲ್ರೆಡಿ ಬಿಸಿ ಇದೆ, ಸೊ ಬಿಸಿ ಇರೋ ಅನ್ನಕ್ಕೆ ಮತ್ತೆ ಬಿಸಿ ಮಾಡಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನೀಗ ಇದನ್ನು ಆಫ್ ಮಾಡಿದೆ. ನೋಡಿ ಗ್ಯಾಸ್ ಆಫ್ ಮಾಡಿದ್ದೀನಿ, ಅನ್ನ ಇಲ್ಲೇ ರೆಡಿ ಇದೆ, ಇದು ಕೂಡ ತುಂಬ ಬಿಸಿ ಇದೆ. ಸೊ ಈಗ ನಾನು ಅನ್ನನ ಇದರಲ್ಲಿ ಆ್ಯಡ್ ಮಾಡ್ತೀನಿ. ಸೊ ನೋಡಿ ನಾನು ಇವಾಗ ಕುಕ್ಕರ್ನ ಓಪನ್ ಮಾಡಿದ್ದೀನಿ. ಅನ್ನ ನೋಡಿ ಬಿಸಿ ಗಾಳಿ ಬರ್ತಾ ಇದೆ ಕುಕ್ಕರಿಂದ ಆಚೆಗೆ. ಕಾಣಿಸ್ತಾ ಇದೆಯಾ ಇಲ್ಲ ಗೊತ್ತಿಲ್ಲ ವೀಡಿಯೋದಲ್ಲಿ, ಬಟ್ ನನ್ನ ಕಣ್ಣಿಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಓಕೆ, ನಾನು ಈಗ ಅನ್ನನ ತೆಗೆದು ಹಾಕ್ತೀನಿ. ದೂರ ಇಡಿ ಸ್ವಲ್ಪ. ನೋಡಿ ಅನ್ನ ಬಿಸಿ ಇದೆ, ಸೊ ಹಂಗಾಗಿ ನಾನು ಮತ್ತೆ ತಿರ್ಗಾ ಏನು ಆನ್ ಮಾಡಲಿಲ್ಲ, ಹಾಗೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ತಣ್ಣಗಿತ್ತು ಅನ್ನ ಮೊದಲೇ ಮಾಡಿಟ್ಟಿರೋದು ಅಥವಾ ರಾತ್ರಿ ಮಾಡಿಟ್ಟಿರೋದು ಅನ್ನ ಇತ್ತು ಅಂದರೆ ನಾವು ಬಿಸಿ ಬಿಸಿಯಾಗಿರ್ಬೇಕಾದ್ರೇ ಹಾಕಿ ಇನ್ನೊಂದ್ಸರಿ ಅನ್ನ ಎಲ್ಲ ಬಿಸಿ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಈಗ ಇದು ಅನ್ನ ಈಗ ಜಸ್ಟ್ ನಾನು ಒಂದು 1/2 ಗಂಟೆ ಆಯಿತು ಆಫ್ ಮಾಡಿ, ತುಂಬ ಬಿಸಿ ಇದೆ ಅದು ಕೂಡ. ಸೊ ಹಾಗಾಗಿ ಡೈರೆಕ್ಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು 1/2 ಕೆಜಿ ಅಕ್ಕಿದು ಅನ್ನ. ಮೆಜರ್ಮೆಂಟ್ ಮಾಡಿ ನೋಡಿ, ಕಲರ್ ಚೆನ್ನಾಗಿ ಬಂದಿದೆ ಅಲ್ವಾ, ರೆಡ್ ಕಲರ್ ಚಿಲ್ಲಿ ಪೌಡರ್ ಹಾಕಿದ್ದೀನಲ್ವಾ ಹಂಗಾಗಿ. ಸೊ ಈ ಸೊಪ್ಪು ಅಲ್ಲಲ್ಲಿ ಗ್ರೀನ್ ಕಲರ್ ಆಗಿ ಕಾಣಿಸುತ್ತೆ, ಅಲ್ಲಲ್ಲಿ ಟೊಮಾಟೊ ಹಣ್ಣು ಕೆಂಪಿಗೆ ಮಿಕ್ಸ್ ಆಗಿದೆ, ಚೆನ್ನಾಗಿದೆ. ಇಲ್ಲಿನೂ ಹಂಗೆ ಸೇಮ್ ಕಲರ್. ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಇನ್ನೂ ಜಾಸ್ತಿ ಹಾಕ್ಬೋದು ನಾವು, ಆದರೆ ನನಗೆ ಇಷ್ಟೇ ಹಾಕಬೇಕು ಅಂತ ಅನಿಸಿತ್ತು ಅಷ್ಟೇ ಹಾಕಿದೆ. ನೀವು ಇನ್ನೂ ಜಾಸ್ತಿ ಮೂಲಂಗಿ ಹಾಕ್ಬೋದು, ಇದು ಇವಾಗ ನಾನು ಹಾಕಿರೋ ಚಿಕ್ಕದು, ಅದ್ರ ಜೊತೆಗೆ ಇದು ಕೂಡ ಆ್ಯಡ್ ಮಾಡ್ಬೋದು ನೀವು. ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟು ಟೇಸ್ಟ್ ಆಗುತ್ತೆ. ಸೊ ನಾನು ಮೇಲೆ ತಿನ್ನೋಕ್ಕೆ ನನಗೆ ಇಷ್ಟ ಆಗುತ್ತೆ ಅಂತ ನಾನು ಇಟ್ಕೊಂಡಿದ್ದೀನಿ ಮೇಲೆ ತಿನ್ನೋಕ್ಕೆ. ಸೊ ಈ ಮೂಲಂಗಿ ರೈಸು ರೆಡಿ ಆಗಿದೆ. ಸೊ ಮೂಲಂಗಿ ರೈಸ್ ಇಸ್ ರೆಡಿ. ಇದಕ್ಕೆ ನಾನು ಎಷ್ಟಾಗ ಸೂಪರ್ ಸೂಪರ್ ಬಟ್ ಒನ್ ಥಿಂಗ್ ಇಸ್ ಐ ಹೇಟ್ ಮೂಲಂಗಿ. ಮೂಲಂಗಿ ಹೇಟ್ ಮಾಡೋದಂತ ಮೂಲಂಗಿ ಹೇಗೆ ತಿನ್ನಕತ್ತಿ?
ಹೌದೇನಾ? ಈಗ ವಾವ್, ಈಗ ಮಸ್ತ್ ಕಾಣಿಸ್ತದೆ ಅಲ್ಲ, ಟೇಸ್ಟ್ ಐತಿ, ಸೂಪರ ಚೆನ್ನಾಗೈತಿ. ಓಕೆ ನೋಡಿದ್ರಲ್ಲ ಗೈಸ್, ಮೂಲಂಗಿ ರೈಸ್ ಮಾಡಿರೋದನ್ನ. ಇಷ್ಟ ಆಗಿದ್ರೆ ಬೇಗ ಒಂದು ಲೈಕ್ ಕೊಟ್ಟು ಜೊತೆಗೆ ಒಂದು ಕಮೆಂಟ್ ಮಾಡಿ ಹೇಗೆ ಇತ್ತು ರೈಸು ಅಂತ. ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ಬೇಗ ಮೂಲಂಗಿ ರೈಸನ್ನು ಮಾಡಿಸ್ಕೊಂಡು ಊಟ ಮಾಡಿ. ಓಕೆ ಗೈಸ್, ಥ್ಯಾಂಕ್ ಯು, ಟೇಕ್ ಕೇರ್, ಬಾಯ್. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು.